Hi viewers, ನಾನು ಇವತ್ತು ನಿಮಗೆ ಐ ಬಿ ಪಿ ಎಸ್ ರೆಕ್ರೂಟ್ಮೆಂಟ್ ನೋಟಿಫಿಕೇಷನ್ ಔಟ್ ಆಗಿದೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಬನ್ನಿ. ಐ ಬಿ ಪಿ ಎಸ್ ಅಂದರೆ ಇನ್ಸ್ಟಿಟ್ಯೂಟ್ ಆಫ್ ಬ್ಯಾಂಕಿಂಗ್ ಪರ್ಸ್ನಲ್ ಸೆಲೆಕ್ಷನ್. ಇದ್ರ ಬಗ್ಗೆ ನಿಮಗೆ ವೆಬ್ಸೈಟ್ ಯಾವುದು ಅಂದರೆ www.ibps.in. ಅದ್ರ ನೀವು ಗೂಗಲ್ ಮಾಡಿದ್ರೆ ಡೀಟೇಲ್ ನೋಟಿಫಿಕೇಷನ್ ಮತ್ತು ಆನ್ಲೈನ್ ಅಪ್ಲೈಯಿಂಗ್ ಮಾಡ್ಬೋದು ಎಲ್ಲ ಸಿಗುತ್ತೆ. ಸೊ ನೋಡಿ, ಮೇನ್ ಅಡ್ವರ್ಟೈಸ್ಮೆಂಟ್ ಸ್ಟಾರ್ಟಿಂಗಲ್ಲೈತೆ CRP PO ಆರ್ MTX ಅಂತ ಇದೆಯಲ್ಲ ಅದು. ಸೊ ಅದರಲ್ಲಿ ಮೇನ್ ಅಕ್ಟೋಬರ್ ಮತ್ತು ನವಂಬರಲ್ಲಿ ಇದು ಎಕ್ಸಾಮ್ ನಡೆಯುತ್ತೆ. ಪಾರ್ಟಿಸಿಪೇಟಿವ್ ಆರ್ಗನೈಸೇಷನ್ಸ್ ಬಂದುಬಿಟ್ಟು 11 ಆರ್ಗನೈಸೇಷನ್, ಬ್ಯಾಂಕ್ ಆಫ್ ಬರೋಡಾ ಟು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಅಲ್ಲಿದೆ, ನೋಡ್ಕೊಳ್ಳಿ. ಅದು ಆದಮೇಲೆ ಯಾವ ಇದು ಅಂದರೆ ಆನ್ಲೈನ್ ರಿಜಿಸ್ಟ್ರೇಷನ್, ಎಡಿಟಿಂಗ್ ಮತ್ತು ಮಾಡಿಫಿಕೇಷನ್ ಮಾಡೋದು, ಅಪ್ಲೈ ಮಾಡೋದೆಲ್ಲ 5th August to 26th August ಒಳಗಡೆ. ಅದಾದಮೇಲೆ ಪೇಮೆಂಟ್ ಕೂಡ ಅಷ್ಟು ಒಳಗಡೆ ಮಾಡಬೇಕು. ಕಾಲ್ ಲೆಟರ್ ಟ್ರೈನಿಂಗ್ದು 20th September ಅಲ್ಲಿರತ್ತೆ. ಅದಾದಮೇಲೆ ಟ್ರೈನಿಂಗ್ 21st September 26th September ಅಲ್ಲಿ ಆನ್ಲೈನ್ ಟ್ರೈನಿಂಗ್ ಇರುತ್ತೆ ಎಲಿಜಿಬಿಲಿಟಿ. ಆದರೆ ಅದಾದಮೇಲೆ ಕಾಲ್ ಲೆಟರ್ ಆ್ಯಕ್ಚುಯಲ್ ಎಕ್ಸಾಮ್ ಪ್ರಿಲಿಮ್ಸ್ದು ಕಾಲ್ ಲೆಟರ್ ಬಂದುಬಿಟ್ಟು ಅಕ್ಟೋಬರಲ್ಲಿ ಇರುತ್ತೆ, ಸಿಗುತ್ತೆ. ಆ್ಯಂಡ್ ಎಕ್ಸಾಮು ಅದರಲ್ಲೇ ಇರುತ್ತೆ. ಮಿಕ್ಕಿದೆಲ್ಲ ನೋಡ್ಕೊಂಬಿಡಿ ಫ್ರೆಂಡ್ಸ್. ಅದಾದಮೇಲೆ ಎಲಿಜಿಬಲ್ ಟಿ ಕ್ರೈಟೀರಿಯಾ ಅಂದರೆ ಫಸ್ಟು ನ್ಯಾಷನಲಿಟಿ ಆಗಿರಬೇಕು, ಅಂದರೆ ಸಿಟಿಸನ್ಶಿಪ್ ಇರಬೇಕು. ಸಿಟಿಸನ್, ಇಂಡಿಯನ್ ಸಿಟಿಸನ್ ಅಥವಾ ಸ್ಟಿಪ್ಯುಲೇಟೆಡ್ ಸಿಟಿಸನ್ಸ್ ಅಲ್ಲೇ ಕೊಟ್ಟಿದ್ದಾರೆ, ಇಂಡಿಯಾ, ನೇಪಾಳಿ, ಭೂತಾನ್, ವಾಟ್ ಎವರ್, ಅದಾಗಿರಬೇಕು. ಅದಾದಮೇಲೆ ಏಜ್ ಲಿಮಿಟ್ ಬಂದುಬಿಟ್ಟು ಮಿನಿಮಮ್ 20 years, ಮ್ಯಾಕ್ಸಿಮಮ್ 30 years ಇರಬೇಕು. ಏಜ್ ರಿಲ್ಯಾಕ್ಸೇಷನ್ ಕೂಡ ಇದೆ, 5 years ಮತ್ತು 3 years. ಅದಾದಮೇಲೆ ಈ ಕ್ವಾಲಿಫಿಕೇಷನ್, ಎಜುಕೇಷನಲ್ ಕ್ವಾಲಿಫಿಕೇಷನ್, ಡಿಗ್ರಿ, ಎನಿ ಡಿಗ್ರಿ, ಡಿಗ್ರಿ ಫ್ರಮ್ ದಿ ರೆಕಗ್ನೈಸ್ಡ್ ಯೂನಿವರ್ಸಿಟಿ, ಫ್ರಮ್ ದಿ ಗವರ್ನಮೆಂಟ್. ಅದಾದ ಮೇಲೆ ನೆಕ್ಸ್ಟ್ ಮೇನ್ ಏನಿದೆಯೋ ಅದು ಮಾತ್ರ ತಿಳಿಸ್ಕೊಡ್ತೀನಿ. ನನ್ನ ಚಾನಲ್ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ, ಲೈಕ್ ಮಾಡಿ. ಹಂಗೆ ಹೇಳ್ತಾ ಬನ್ನಿ, ವಿಡಿಯೋ ನೋಡೋಣ. ಆನ್ಲೈನ್ ಪ್ರಾಸೆಸ್ ಪ್ಯಾಟರ್ನ್ ಹೆಂಗಿರುತ್ತೆ ಅಂದರೆ, ಪ್ರಿಲಿಮ್ನರಿ ಪ್ಯಾಟರ್ನಲ್ಲಿ ಸಿಲೆಬಸ್ ಏನಿರುತ್ತೆ, ಇಂಗ್ಲೀಷ್ ಲ್ಯಾಂಗ್ವೇಜ್ 30 marks ಇರುತ್ತೆ, ಆಮೇಲೆ ಕ್ವಾಂಟಿಟೇಟಿವ್ ಆ್ಯಪ್ಟಿಟ್ಯೂಡ್ ರೀಸನಿಂಗ್, ಇಂಗ್ಲೀಷ್ ಬಂದು 30 questions 30 marks ಆ್ಯಂಡ್ 20 minutes, ಕ್ವಾಂಟಿಟೇಟಿವ್ 35 marks 30 questions ಆ್ಯಂಡ್ ಇಂಗ್ಲೀಷ್ ಅಥವಾ ಹಿಂದಿಯಲ್ಲಿರುತ್ತೆ 20 minutes. ರೀಸನಿಂಗ್ ಎಬಿಲಿಟಿ ಕೂಡ 35 questions 35 marks ಆ್ಯಂಡ್ 20 minutes ಇಂಗ್ಲೀಷ್ ಅಥವಾ ಹಿಂದಿಯಲ್ಲಿರುತ್ತೆ. ಇದೆಲ್ಲ ಆನ್ಲೈನ್ ಬೇಸಿಸ್ ಎಕ್ಸಾಮ್ಸ್ ಇರೋದು. ಅದಾದಮೇಲೆ ಮೇನ್ ಎಕ್ಸಾಮ್ಸಲ್ಲಿ ಫಾರ್ ರೀಸನಿಂಗ್ ಜನರಲ್ ಅವೇರ್ನೆಸ್, ಇಂಗ್ಲೀಷ್ ಲ್ಯಾಂಗ್ವೇಜ್ ಡೇಟಾ ಅನಾಲಿಸಿಸ್ ಆ್ಯಂಡ್ ಇಂಟರ್ಪ್ರಿಟೇಷನ್ ಇರುತ್ತೆ, ಅದು ಸಪ್ರೇಟು. ಅದಾದಮೇಲೆ ಇಂಗ್ಲೀಷ್ ಲ್ಯಾಂಗ್ವೇಜ್ ಲೆಟರ್ ಕೊಟ್ಟಿರ್ತಾರೆ. ಆಮೇಲೆ ಪೆನಾಲ್ಟಿ, ಒನ್ ಕರೆಕ್ಟ್ ಕ್ವೆಶನ್ಗೆ, ಕರೆಕ್ಟ್ ಆನ್ಸರ್ಗೆ 1 mark ಸಿಗುತ್ತೆ. ಒಂದು ರಾಂಗ್ ಕ್ವೆಶನ್ಗೆ 2.5 ರಾಂಗ್ ಮೈನಸ್ ಆಗುತ್ತೆ. ನಿಮ್ಮ ತೊಗೊಂಡಿರೋ ಅಂಥ ಮಾರ್ಕ್ಸಲ್ಲಿ 0.25 ಡಿಡಕ್ಟ್ ಆಗುತ್ತೆ. ಅದಾದ ಮೇಲೆ ಮೇನ್ ಏನಿದೆಯೋ ಅದು ಮಾತ್ರ ಅಪ್ಲಿಕೇಶನ್ ಫೀ. ಅಪ್ಲಿಕೇಶನ್ ಫೀ ಬಂದುಬಿಟ್ಟು SC ST PWDಗೆ 175, ಮತ್ತು ಅದರ್ ಕ್ಯಾಂಡಿಡೇಟ್ಸ್ಗೆ 850 rupees ಫೀಸ್ ಪೇಮೆಂಟ್. ಅದಾದಮೇಲೆ ಪ್ರೊಸೀಜರ್ ಫಾರ್ ಅಪ್ಲೈಯಿಂಗ್ ಆನ್ಲೈನ್ ಹೇಗಿರುತ್ತೆ ಅಂತ ನೀವೇ ಒಂದು ಸ್ವಲ್ಪ ಓದ್ಕೊಂಬಿಡಿ ನೋಟಿಫಿಕೇಷನಲ್ಲಿ. ಅದೇ ನೀವು ಹೆಂಗೆ ಸಿಗೋದು, www.ibps.in ಅಂತ ಮಾಡಿದ್ರೆ ನಿಮ್ಗೆ ಸಿಗುತ್ತೆ. ಮೇನ್ ಏನೇನು ಗೊತ್ತಿರಬೇಕು, ಫೋಟೋಗ್ರಫಿ, ಸಿಗ್ನೇಚರ್, ಆಮೇಲೆ ಡಾಕ್ಯುಮೆಂಟ್, ರಿಟರ್ನ್ ಡಾಕ್ಯುಮೆಂಟ್, ಲೆಫ್ಟ್ ಇಂಪ್ರೆಷನ್, ಇಷ್ಟು ಬೇಕಿರುತ್ತೆ ಮುಂಚೆ ನೀವು ಅಪ್ಲೈ ಮಾಡೋದಕ್ಕಿಂತ ಮುಂಚೆ. ಮೋಡ್ ಆಫ್ ಪೇಮೆಂಟ್ ಹೇಗೆ ಅಂದರೆ ಆನ್ಲೈನ್ ಪೇಮೆಂಟ್, ಅದು ಗೊತ್ತಿರಲಿ. ಅದಾದಮೇಲೆ ಆಗಲೇ ಹೇಳ್ದಲ್ಲ, ಪಾರ್ಟಿಸಿಪೇಟಿವ್ ಬ್ಯಾಂಕ್ಸ್ 11 banks ಇರುತ್ತೆ, ಬ್ಯಾಂಕ್ ಆಫ್ ಬರೋಡಾ, ಬ್ಯಾಂಕ್ ಆಫ್ ಇಂಡಿಯಾ, ಬ್ಯಾಂಕ್ ಆಫ್ ಮಹಾರಾಷ್ಟ್ರ, ಸೊ ಆ್ಯಂಡ್ ಸೊ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ. ಟೋಟಲ್ ಬಂದು ವೇಕೆನ್ಸಿ 1417 ಜಾಬ್ಸ್ ವೇಕೆನ್ಸಿ ಇರುತ್ತೆ. ಆ್ಯಂಡ್ ಕರ್ನಾಟಕದಲ್ಲಿ ಇದೆಲ್ಲ ಬ್ಯಾಂಗ್ಳೂರಲ್ಲೂ ಎಲ್ಲಿ ನೀವು ಸೆಂಟರ್ ಎಕ್ಸಾಮಿನೇಷನ್ ಸೆಂಟರ್ಸ್ಗಳು. ಫೋಟೋಗ್ರಾಫಿ ಇಮೇಜ್ ಬಂದುಬಿಟ್ಟು 20 to 50 KB ಒಳಗಡೆ ಇರಬೇಕು ಸೈಜು. ಸಿಗ್ನೇಚರ್, ಲೆಫ್ಟ್ ಎಮ್ ಇಂಪ್ರೆಷನ್ ಆ್ಯಂಡ್ ಹ್ಯಾಂಡ್ ರೈಟಿಂಗ್ ಡಿಕ್ಲರೇಷನ್, ಅದು ಫಸ್ಟು ಸಿಗ್ನೇಚರ್ ಬಂದು 10 to 20 KB ಒಳಗಡೆ ಇರಬೇಕು.
ಅದಾದ ಮೇಲೆ ಲೆಫ್ಟ್ ಥಮ್ ಇಂಪ್ರೆಷನ್ ಅದು ವೈಟ್ ಪೇಪರಲ್ಲಿ ಬ್ಲ್ಯಾಕ್ ಅಥವಾ ಬ್ಲೂ ಇಂಕಲ್ಲಿ ಇರಬೇಕು. ಆ್ಯಂಡ್ ಸೈಜ್ ಬಂದು 20 KB to 50 KB ಇರಬೇಕು. ಇದೆಲ್ಲ ನೋಡ್ಕೊಂಡಿರಿ ಫೈ ಆನ್ಲೈನ್ ಅಪ್ಲೈ ಮಾಡೋಕ್ಕಿಂತ ಮುಂಚೆ. ಅದಾದಮೇಲೆ ಡಿಕ್ಲರೇಷನ್ ಇಂಗ್ಲೀಷಲ್ಲಿ ಇರಬೇಕು, ವೈಟ್ ಪೇಪರಲ್ಲಿ ಬ್ಲ್ಯಾಕ್ ಇಂಕಲ್ಲಿ, ಆ್ಯಂಡ್ 50 to 100 KB, ಆ್ಯಂಡ್ ಇಟ್ ಶುಡ್ ನಾಟ್ ಬಿ ಇನ್ ಕ್ಯಾಪಿಟಲ್ ಲೆಟರ್ಸ್ ಅಷ್ಟೇ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಮೈ ವಿಡಿಯೋ, ಆ್ಯಂಡ್ ಪ್ಲೀಸ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಆಗ್ಬೋದನ್ನ ಮರಿಬೇಡಿ. ಕೀಪ್ ವಾಚಿಂಗ್ ಫಾರ್ ನೆಕ್ಸ್ಟ್ ವಿಡಿಯೋಸ್.